ಅಲ್ಲ ಕಣೆ, ನಿನಗೆ ಎರಡು ಸೀರೆ ಕೊಡಿಸ್ಕೊಂಡು ಬರೋಷ್ಟರಲ್ಲಿ ನನಗಂತೂ ಸಾಕು ಸಾಕಾಗೋಯ್ತು ನೋಡು. ಅದೇನೋ ಅಂತಾರಲ್ಲ, ಎಮ್ಮೆಗಳನ್ನು ನೀರಿನಲ್ಲಿ ಬಿಡಬಾರ್ದು, ಹೆಣ್ಣು ಮಕ್ಕಳನ್ನು ಬಟ್ಟೆ ಅಂಗಡಿಯಲ್ಲಿ ಬಿಡಬಾರ್ದು ಎನ್ನುವ ಹಿರಿಯರ ವಾಕ್ಯ ಸುಳ್ಳಲ್ಲ ನೋಡು. ಅಂದ್ರೆ ಇಂಡೈರೆಕ್ಟ್ ಆಗಿ ನನಗೆ ಎಮ್ಮೆ ಅಂದೆಲ್ಲ ನೀನು, ಅದಕ್ಕೆ ನಿನ್ ಜೊತೆ ನಾನು ಬರೋದಿಲ್ಲ ಅನ್ನೋದು. ಹುಡುಗಾಟ ಮಾಡಿದ ಕಣೆ, ಅಷ್ಟಕ್ಕೆ ಬೇಜಾರದ್ಯಾ? ಹಾ ಮೋನಿಕಾ, ನಿನ್ನ ಮುಖದಲ್ಲಿ ಯಾಕೋ ಮಂದಹಾಸವೇ ಕಾಣುತ್ತಿಲ್ಲ. ಯಾಕೆ? ನಾ ಕೊಡಿಸ ಸೀರೆ ನಿನಗೆ ಇಷ್ಟವಾಗ್ಲಿಲ್ವೇನು? ಎಷ್ಟೇ ಆದರೂ ನೀನು ರಾಜವೈಭವದಲ್ಲಿ ಮೆರೆದವಳು. ಬೆಲೆ ಬಾಳುವ ರೇಷ್ಮೆ ಸೀರೆ ಉಟ್ಟು ವಜ್ರ ವೈಢೂರ್ಯ ಧರಿಸಿ ರಾಣಿ ಅಂತ ಮೆರೆದವಳು ಅಲ್ಲವೇ? ನೋಡಿ, ಮೈ ತುಂಬ ಒಡವೆ ಉಟ್ಕೊಂಡು ರೇಷ್ಮೆ ಸೀರೆನ ಉಟ್ಕೊಂಡ್ರೆ ಮಾತ್ರ ಅವಳ ಬಾಳು ಬಂಗಾರವಾಗೋದಿಲ್ಲ. ಮನಸ್ಸಿಗೆ ಶಾಂತಿ ಸಿಕ್ಕರೆ ಅವಳ ಬಾಳು ಬಂಗಾರವಾಗುತ್ತೆ. ರೀ, ನಾನು ಬಯಸಿದ್ದು ನಿಮ್ಮಿಂದ ಹಣ ಆಸ್ತಿನಲ್ಲ ರೀ, ಪ್ರೀತಿಯನ್ನ. ಅಷ್ಟೇ ಅಲ್ಲ ರೀ, ತಂದೆಯ ಜವಾಬ್ದಾರಿ, ಅಣ್ಣ ತಮ್ಮಂದ್ರ ಪ್ರೀತಿ, ಇನ್ನು ಅಕ್ಕನ ಮಮತೆ, ಇದೇ ನನಗೆ ವೈಭೋಗ ರೀ. ನಿನ್ನಂತ ಸತಿಯನ್ನು ಪಡೆದ ನಾನೇ ಗ್ರೇಟ್ ಕಣೆ. ತಾಯಿಯಂತೆ ಗೌರವಿಸುವೆ, ಪ್ರೇಮಿಯಂತೆ ಪ್ರೀತಿಸುವೆ, ಮಗಳಂತೆ ಕಾಪಾಡಿ ಮಗುವಿನಂತೆ ಮುದ್ದಿಸುವೆ. ಇದಕ್ಕಿಂತ ಹೆಚ್ಚಾಗಿ ನಿನ್ನನ್ನು ಸದಾ ನನ್ನ ಹೃದಯದಲ್ಲಿಟ್ಟು ಕಾಪಾಡುವೆ. ನೀವು ನನ್ನನ್ನು ಅಷ್ಟೊಂದು ಪ್ರೀತಿ ಮಾಡ್ತೀರಾ, ಹೋಗ್ಲಿ ಬಿಡಿ. ಆ ಭಗವಂತ ನನಗೋಸ್ಕರ ನನ್ನ ಲೈಫ್ ಪಾರ್ಟ್ನರನ್ನ ಆಯ್ಕೆ ಮಾಡಿಕೊಟ್ಟನಲ್ಲ, ನನ್ನ ಕಡೆಯಿಂದ ಅವನಿಗೊಂದು ಕೋಟಿ ಕೋಟಿ ನಮಸ್ಕಾರಗಳು. ನಿಮ್ಮನ್ನು ಪಡೆದು ನಾನೇ ಪುಣ್ಯವಂತ. ಮೋನಿಕಾ, ನನ್ನಷ್ಟು ಪುಣ್ಯವಂತೆ ಯಾರೂ ಇಲ್ಲ ಈ ಭೂಮಿ ಮೇಲೆ. ನೀನು ಶ್ರೀಮಂತ ಒಡತಿ, ಸಾಕಷ್ಟು ಜನರು ನಿನ್ನನ್ನು ಮದುವೆಯಾಗಲು ತುದಿಗಲ್ಲಿ ನಿಂತಿರುವಾಗ ಅವರನ್ನೆಲ್ಲ ತಿರಸ್ಕರಿಸಿ ನಿಮ್ಮ ಮನೆಯವರನ್ನು ವಿರೋಧಿಸಿ ನನ್ನ ಬಾಳಿನ ಸಂಗಾತಿಯಾಗಿದ್ದು ನನ್ನ ಪುಣ್ಯವೇ ಸರಿ. ನಿಮ್ಮ ಪುಣ್ಯನೋ ನಿಮ್ಮನ್ನು ಪಡೆದ ನನ್ನ ಪುಣ್ಯನೋ ಆ ದೇವರಿಗೆ ಗೊತ್ತು. ಹೋಗ್ಲಿ ಬಿಡಿ, ಬಂದು ಹೊತ್ತಾಯ್ತು. ಅಲ್ಲ ಕಣೆ, ಬಾಳು ಕೊಟ್ಟ ಈ ಮನ್ಮಥನ ಆಸೆ ಇಡಿಸದೆ ಹಾಗೆ ಹೊರಟಿರಬೇಕಲ್ಲ. ಇದೇನಿದು ನಿಮ್ಮ ಆಸೆ? ಓಹೋ, ಮೀನಿಗೆ ಈಜುವ ಆಸೆ, ಮತ್ತೆ ಹಕ್ಕಿಗೆ ಹಾರುವ ಆಸೆ, ಹೂವಿಗೆ ಅರಳುವ ಆಸೆ, ನನಗೆ ನಿನ್ನ ಕೆಂಪಾದ ಗಲ್ಲಕ್ಕೆ ಒಂದು ಸೀಮುತ್ತು ಕೊಡುವ ಆಸೆ. ಎಷ್ಟು ಮುತ್ತು ಕೊಡ್ತೀರಿ? ಕೊಡೋದ ಬೆಳಗ್ಗೆ ಮಟ ಏನು ಕೊಡೋದು ಕೊಡೋಣ. ಸಂಜೆಯ ಹಿತವಾದ ತಂಗಾಣಿ
ಬಡಿತ ಮಾಡ್ಬಿಡು ಮದುವೆಗೆ ಇಷ್ಟು ವರ್ಷ ಆದ್ರೂ ನಿನ್ಗೆ ಅಡಿಗೆ ಮಾಡೋದ್ ಏನಮ್ಮ
ಮತ್ತೆ ಬೈತಾರೆ, ನೀನೇ ಮಾಡ್ಬೇಕು ಕಣೆ. ಯಪ್ಪ ಪುಣ್ಯಾತ್ಮ, ಮದುವೆ ಆಗಿ ಇನ್ನು ಎರಡು ದಿನ ಆಗಿಲ್ಲ, ಇಷ್ಟು ವರ್ಷ ಆಯ್ತಂತ ನಿಮ್ಮ ಅತ್ತಿಗೆರ್ದಾಗಿರೋ. ಯಾಕೆ ನಿಮ್ಮ ಮನೇಲಿ ನಿಮ್ಗೆ ಅಡುಗೆ ಮಾಡೋದು ಕಲ್ಸಿಲ್ವಾ? ನಾವು ಏನ್ರಿ ರಾಣಿ ಹಂಗೆ ಬೆಳೆದವ್ರು, ಅಡುಗೆ ಮಾಡೋದೆಲ್ಲ ಬೇಕಾಗಿಲ್ಲ, ಊಟ ಮಾಡ್ಬೇಕಾ? ಹೊಟ್ಟೆ ತುಂಬ ಊಟ. ನಮ್ದೇನೇ ಇದ್ರು ನಾನ್ ವೆಜ್ ಲೆಗ್ ಪೀಸು ಒಂದೆರಡು ಬೇಯಿಸಿ ತಂದಿಟ್ಬಿಡು, ಸೀದಾ ಅಲ್ಲಿಗೆ ಬಂದು ಇಬ್ಬರು ಊಟ. ನಾವು ಪಕ್ಕ ಲಿಂಗ ಆಯ್ತು, ಮದುವೆ ಆಗಿದ್ದೆ ಹೆಚ್ಚು ನಿನ್ನ ಸುಮ್ಮನೆ ಹೋಗು. ಇಲ್ಲ ನಮ್ಮ ಮನೆಗೆ ಬಂದಿಯಲ್ಲ, ಇವಾಗ ರೂಢ ಆಗುತ್ತೆ ತಗೋ. ಮದುವೆ ಆದ್ಮೇಲೆ ನೀನು ನನಗೆ ನನ್ನ ಹಂಗೆ ಹೇಳ್ಬೇಕು ನೀನು. ಇಲ್ಲ ನೀನು ನಾನು ನಿಮ್ಮ ಮನೆಗೆ ಬಂದಿರಲ್ಲ, ನೀ ನಮ್ಮ ಮನೆಗೆ ಬಂದಿರ್ತೀಯ, ರೂಢ ಆಗುತ್ತೆ, ಬಾ ಹೋಗೋಣ ಬಾ. ನಾನು ಬರಲ್ಲ, ನಂದು ಇನ್ನೂ ಭಾಳ ಕೆಲಸ ಐತೆ, ನೀವು ಹೋಗಿ ಬರ. ಸೊಬಗನ್ನು ಸಂಚರಿಸುವ ರಂಬೆ ಯಾವ ಗೂಡಿನ ಗೊಂಬೆ, ಈ ಮನ್ಮಥನಿಗೆ ತಿನಿಸುವೆಯ ದಾಳಿಂಬೆ. ಈ ದಾಳಿಂಬೆಗೆ ಈ ತೋಟಕ್ಕೆ ಒಬ್ಬ ಮಾಲೀಕನಿದ್ದಾನೆ, ಈ ಹಣ್ಣನ್ನ ತಿನ್ನುವ ಒಬ್ಬ ಸರ್ದಾನಿದ್ದಾನೆ, ಹೊರತು ದಾರಿ ಹೊಕ್ಕುವ ನಿಮ್ಮಂಥವ್ರಿಗೆಲ್ಲ ಸಿಗೋದಿಲ್ಲ. ಈ ದಾಳಿಂಬೆ ಸುಮ್ಮನೆ ದಾರಿ ಬಿಟ್ಟು ನಿಲ್ಲೋ ರಾಸ್ಕಲ್. ರಾಸ್ಕಲ್? ನಿನ್ನಂತ ರತಿಯೊಡನೆ ರಾಸ ಲೀಲೆ ಆಡಲು ಬಂದಿರುವ ಈ ಮನ್ಮಥನಿಗೆ ರಾಸ್ಕಲ್ ಎಂಬ ಪದ ಬಳಸದಿರು ರಮಣಿ. ನಿನ್ನ ಗುಲಾಬಿಯಂತ ಕೆನ್ನೆ ಮೇಲೆ ಪ್ರೇಮ ಎಂಬ ಮಳೆ ಸುರಿಸಲು ಬಂದ ಪ್ರೇಮಿ ನಾನು, ಈ ಸೌಂದರ್ಯದ ಸೊಬಗನ್ನು ಸಂಚರಿಸುವ ಸೊಗಸುಗಾರ. ಈ ಸೌಂದರ್ಯದ ಸೊಬಗನ್ನ ಹಾಳು ಮಾಡಲು ಬಂದ ಮಾನವಂತ ಮಾನನಿನ ಮಾನ ಹರಣ ಮಾಡಲು ಬಂದಿದ್ಯೇನೋ? ಏ ಮೂಢ ಮೂಡ ಮೂಡಾಲಲೇ ಮೋಹಿನಿ, ಹೆಣ್ಣೆಂಬ ಬರುಡಾದ ಭೂಮಿಯನ್ನು ಹಚ್ಚು ಹಸರುಗೊಳಿಸಲು ಬಂದಿರುವ ಮೋಡ. ಈ ಭೂಮಿಯನ್ನ ಹಸಿಗೊಳಿಸಿ ಹದ ಮಾಡಿ ಸಸಿ ಇಡ್ಲಿಕ್ಕೆ ಈ ಭೂಮಿಯನ್ನು ಸರ್ದಾರ್ ನೆಲದ ದಾಸಿಯಲ್ಲ, ನನ್ನ ಆಸೆ ಆಕಾಂಕ್ಷೆಗಳನ್ನು ತೀರಿಸಲಿಕ್ಕೆ ನನ್ನ ತಾಳಿ ಕಟ್ಟಿದ ನನ್ನ ಗಂಡನಿದ್ದಾನೆ. ಇಂಥ ನೀಚ ಕೆಲಸಕ್ಕೆ ನೀ ಕೈ ಹಾಕಿ ನೀಚನಾಗಬೇಡ ದುಷ್ಟ. ಗಂಡ ಗಂಡನಿಂದ ಸುಖ ಸಿಕ್ಕರೂ ಸಹ ಆ ಸುಖ ಸಾಲದೆಂದು ನಮ್ಮಂತ ದುಷ್ಟರಿಂದ ಕಾಮದ ತೀಡೆ ತೀರಿಸಿಕೊಳ್ಳುವ ಗರದೇರಿ ಅಷ್ಟಿಲ್ಲ. ಈಗಿನ ಆಳು ಸಮಾಜದಲ್ಲಿ ಗಂಡನ ಸ್ನೇಹಿತ ಮನೆಗೆ ಬಂದಾಗ ಗಂಡನೆದುರು ಸ್ನೇಹಿತನನ್ನು ಅಣ್ಣ ಎಂದು ಕರೆದು ಸ್ನೇಹಿತನ ಮಂತ ಏರುವ ಹಾದರದ ಹೆಣ್ಣುಗಳಷ್ಟಿಲ್ಲ ಈಗಿನ ದುನಿಯಾದಲ್ಲಿ. ಇನ್ನು ಕಾಲೇಜ್ಗೆ ಹೋಗಿ ಬರುತ್ತೇನೆ ಅಂತ ಮನೆಯಲ್ಲಿ ಹೇಳಿ ತನ್ನ ಬಾಯ್ ಫ್ರೆಂಡ್ ಸದ್ಯ ಸೇರಿ ಬೆವರು ಹರಿಸುವ ಹರೆಯದ ತರುಣಿಯಷ್ಟಿಲ್ಲ ಈಗಿನ ಸಮಾಜದಲ್ಲಿ. ಸುಮ್ಮನೆ ಸಮಾಜದ ಬಗ್ಗೆ ಮಾತನಾಡಬೇಡ ಮೋನಿಕಾ. ಬಾಯಿ ಬಿಗಿ ಹಿಡಿದುಕೊಂಡು ಮಾತಾಡು, ಈ ಸಮಾಜದ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡ. ತಮ್ಮನ ಹೆಂಡತಿ ಎಂಬ ಅರಿವಿಲ್ಲದೆ ಅವಳನ್ನ ಕ್ಷಣಿಕ ಸುಖಕ್ಕೋಸ್ಕರ ಅವಳ ಮೇಲೆ ಅತ್ಯಾಚಾರ ಮಾಡಿ ಅಣ್ಣ ತಮ್ಮಂದ್ರಿಬ್ರು ಒಂದೇ ಗರ್ಭಕ್ಕೆ ಕಾರಣವಾಗುವ ನಿಮ್ಮಂತ ಪಾಪಿಗಳಿರೋದ್ರಿಂದಲೇ ಈಗಿನ ಸಮಾಜ ಕೆಟ್ಟು ಹೋಗಿದೆ. ಅಷ್ಟೇ ಅಲ್ವೋ, ಒಂದು ಹೆಣ್ಣುಗಳ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತಾಡ್ತಿದೆಯಲ್ಲ, ಹೆಣ್ಣಿನ ಬಗ್ಗೆ ನಿನ್ನಂಥವನಿಗೆ ಹೇಗೆ ಗೊತ್ತು? ಹೆಣ್ಣುಗುಲ ಒಂದು ಹೆಣ್ಣಿನ ಬಗ್ಗೆ ಮಾತಾಡಿದ್ದೆ ಆದ್ರೆ ಈ ಹೆಣ್ಣುಗುಲ ನಿನ್ನೆದಿಗೆ ಬಂದು ನಿಲ್ತಾರೆ, ಎಚ್ಚರವಾಗಿರು. ಹೆಣ್ಣುಗುಲ ಗಂಡು ತಾಮ್ರದ ಪಾತ್ರೆ ಇದ್ದಂತೆ ಹೆಣ್ಣು ಮಣ್ಣಿನ ಮಡಿಕೆ ಇದ್ದಂತೆ, ತಾಮ್ರ ಒಮ್ಮೆ ಕೈ ಜಾರಿ ನೆಲಕ್ಕೆ ಬಿದ್ದರೆ ಅದು ಶಬ್ದ ಮಾತ್ರ ಮಾಡುವುದು. ಅದೇ ಹೆಣ್ಣಮ್ಮ ಮಡಿಕೆ ನೆಲಕ್ಕೆ ಬಿದ್ದರೆ ನುಚ್ಚು ನೂರಾಗುವುದು. ನಿನಗೆ ಇಷ್ಟೊಂದು ಬಿಂಕ ಇರಬೇಕಾದರೆ ಚಿಗುರು ಮೀಸೆ ಹೊತ್ತಿರುವ ನನಗೆ ಅಷ್ಟಿರಬಾರದು. ಸುಮ್ಮನೆ ಮೋನಿಕಾ, ಸುಮ್ಮನೆ ನನ್ನ ಆಸೆ ತೀರಿಸು ಬಾರೇ ನನ್ನ ರಗಿಡೆ. ಮುಚ್ಚೋ ಬಾಯಿನ. ಒಂದು ಹೆಣ್ಣಿನ ದೇಹಕ್ಕೆ ಆಸೆ ಪಡುವರು ಕೋಟಿ ಗಂಟಲು ಇರ್ತಾರೆ, ಆದ್ರೆ ಒಂದು ಹೆಣ್ಣಿನ ಮನಸ್ಸನ್ನ ಇಷ್ಟ ಪಡೋನು ಕೋಟಿ ಗೋಪನ ಇರ್ತಾನೆ. ಇಡೀ ದೇಶಕ್ಕೆ ಅನ್ನ ಹಾಕಿ ರೈತರೆಲ್ಲ ಹಸಿದಿರಬಾರ್ದು, ಊಟ ಮಾಡಿ ಊಟ ಮಾಡಲಿ ಎಂದು ಬಯಸುವ ಏಕೈಕ ರೈತನ ಸೊಸೆ ನಾನು ಅಂದಾಗ ರಂಟಿ ಹಿಡಿದು ಭೂಮಿಯನ್ನ ಹೇಗೆ ಉಳ್ಬೇಕೆಂಬುದು ಗೊತ್ತು. ನಿಮ್ಮಂತಹ ಕಾಮಕರು ಬಂದಾಗ ನಿಮ್ಮ ಎದೆ ಸೀಳುವುದು ನನಗೆ ಗೊತ್ತು.
ಬಿದ್ದರೆ ನೀವು ಸುತ್ತ ಹತ್ತು ಹಳ್ಳಿಗೂ ರೈತ ನೆನೆಸಿಕೊಂಡಿರೋ ಧರ್ಮವಂತನ ತಮ್ಮ ರಾಜೇಶ್ನ ಹೆಂಡತಿ ನಾನು ಅಷ್ಟೇ ಅಲ್ವೋ ಆ ಗರುಡ ನನ್ನ ಅಣ್ಣನಾಗಬೇಕು ಓಹೋ ವೈರಿಗಳ ಪಂಜರದ ಅರಗಿಣಿ ಈ ಅರಗಿಣಿಯನ್ನು ನಾನು ಹೇಗಾದರೂ ಮಾಡಿ ಬಂಧಿಸಲೇಬೇಕು ಲೇ ಗರುಡ ನನಗೆ ಅವಮಾನ ಮಾಡಿ ನನಗೆ ಸೆಟ್ಟು ಹೊಡೆದಿಲ್ಲ ಈ ಮೋನಿಕಾ ಎಂಬ ಮೋನಿನಿಯಿಂದ ಸರಿಯಾದ ಪಾಠ ಕಲಿಸುವೆ ಮಗನೇ ಮೆಚ್ಚಿದ ಮುನಿಕಾ ಮೆಚ್ಚಿದೆ ಹೆಣ್ಣು ಗಂಡಿಗಿಂತ ಧೈರ್ಯಶಾಲಿ ಎಂಬುದನ್ನು ಸಾಬೀತು ಮಾಡಿದೆ ಹಾಗಾದ್ರೆ ಇದುವರೆಗೂ ನೀವು ನನ್ನೊಂದಿಗೆ ನಡೆದುಕೊಂಡ ರೀತಿ ನಿಮ್ಮ ಕ್ಯಾರೆಕ್ಟರ್ ಹೇಗಿದೆ ಎಂದ ಪರೀಕ್ಷಿಸಿದೆ ನಿಮ್ಮಂತ ಸತಿ ಪಡೆಯಲು ರಾಜೇಶ್ ಬಹಳ ಪುಣ್ಯ ಮಾಡಿದ್ದಾನೆ ಅಂದ್ರೆ ರಾಜೇಶ್ ನಿಮಗೆ ಪರಿಚಯ ಇದ್ದಾರ ನೀವು ಅವರಿಗೆ ಪರಿಚಯಿಸ್ತೀರ ಮತ್ತೆ ನನಗೆ ಅವನು ಹೇಳಿ ಇಲ್ಲ ನನ್ನ ಹೆಸರು ಕೀರ್ತಿ ರಾಜನ್ ಅಂತ ಈ ಊರ ಆಗರ್ಭ ಶ್ರೀಮಂತ ನಾಗೇಂದ್ರ ಪ್ರಸಾದನ ಫ್ಯಾಕ್ಟರಿಯ ಮ್ಯಾನೇಜರ್ ರಾಜೇಶ್ ಹಾಗೂ ನಾವಿಬ್ಬರು ಒಂದೇ ಕ್ಲಾಸಿನಲ್ಲಿ ಓದಿದವರು ರಾಜೇಶ್ ಹಾಗೂ ರಂಜನ್ ಅವರಿಬ್ಬರು ಪ್ರೀತಿಸುತ್ತಾ ಇದ್ದರು ಅವಳನ್ನು ಬಿಟ್ಟು ನಿಮ್ಮನ್ನು ಮದುವೆ ಆದನಾ ರಾಜೇಶ ಏನು ರಾಜೇಶ್ ಈ ರೀತಿ ಮಾಡ್ತಿದ್ದಾರ ಏ ನೀವ್ ಯಾರ್ದೋ ಬಗ್ಗೆ ತಿಳಿದುಕೊಂಡು ಈ ರೀತಿ ಮಾತಾಡ್ತಿದ್ದೀರಿ ಅಷ್ಟೇ ಯಾರ್ದೋ ವಿಷಯ ಅಲ್ಲ ಮೋನಿಕಾ ನಿನ್ನ ಪತಿ ರಾಜೇಶನ ವಿಷಯವನ್ನೇ ಮಾತನಾಡುತ್ತಿದ್ದೀನಿ ನಾವು ಕ್ಲಾಸಿನಲ್ಲಿ ಅವನ ರಾಸಲೀಲೆಗಳನ್ನು ಫೋಟೋಗಳನ್ನು ಸೆರೆ ಹಿಡಿದಿದ್ದೀನಿ ನೋಡು ಮೋನಿಕಾ ಹೀಗೂ ನಡೆದಿದೆ ಅವನ ಕಣ್ಣು ಮುಚ್ಚಾಲೆ ಆಟ ಏನು ರಾಜೇಶ್ ನನಗೆ ಮೋಸ ಮಾಡಿ ಆ ಪಾಪಿ ರಂಜನ ಜೊತೆ ಈ ರೀತಿ ವರ್ತಿಸ್ತಾ ಇದ್ದಾನ ಸರಿ ನನಗೆ ಮೋಸ ಮಾಡ್ದಿಯಲ್ಲ ರಾಜೇಶ್ ನಿನಗೆ ಸರಿಯಾದ ಪಾಠವನ್ನು ನಾನು ಕಲಿಸ್ತೀನಿ ಹಲೋ ಮೇಡಮ್ ಏನೋ ವಿಚಾರ ಮಾಡ್ತಾ ಇದ್ದೆ ಅಂತ ಕಾಣಿಸ್ತಾ ಇದೆ ನಾನಿನ್ನು ಹೋಗಿ ಬರಲಿ ಸ್ವಲ್ಪ ಕೆಲಸ ಇದೆ ನಿಲ್ಲಿ ಕೀರ್ತಿರಾಜ್ ನಿಲ್ಲಿ ನೀವು ಹೇಳೋ ಮಾತು ನಿಜ ಅದಕ್ಕಾಗಿ ಆ ಪಾಪಿ ರಂಜನ ಜೊತೆ ಸೇರ್ಕೊಂಡಿರೋದಕ್ಕಿಂತಲೇ ನನ್ನ ಗಂಡ ನನ್ನ ಹತ್ರ ಸುಖವಾಗಿಲ್ಲ ಅವನಿಂದ ಸಿಗದ ಸುಖ ನಿಮ್ಮಿಂದ ನನಗೆ ಸಿಗಬಹುದಾ ಇದೇನು ಮೋನಿಕ ಗಂಡನಿಂದ ಸುಖ ನೋಡಿ ಗಂಡ ನೆನೆಸಿಕೊಂಡಿರೋ ಪುಂಡ ಮತ್ತೊಂದು ಹೆಣ್ಣಿನ ಹಿಂದೆ ಬಿದ್ದಿರಬೇಕಾದ್ರೆ ಅವನಿಂದ ಯಾವ ಸುಖವೂ ನನಗೆ ಸಿಗದಿರಬೇಕಾದ್ರೆ ಹೆಣ್ಣಾದ ನಾನು ಸುಮ್ಮನೆ ಇರಬೇಕಾ ತಪ್ಪು ತಾನೆ ನೋಡಿ ಕದ್ದು ತಿನ್ನುವ ಹಣ್ಣು ಕಾಮ ಬಯಸಿದ ಹೆಣ್ಣು ಬಲು ಸುಖವಾಗಿ ಇರುತ್ತೆ ರುಚಿಯಾಗಿ ಇರುತ್ತೆ ಕಮಾನ್ ರಾಜ ಕಮಾನ್ ಈ ಕಾಮದ ಕುದುರೆಗೆ ನೀನೇ ನನ್ನ ಸರದ ಮೋನಿಕಾ ನೀನೇ ನನ್ನನ್ನು ಬಯಸಿದ ಅಂದ ಮೇಲೆ ಈ ಕೀರ್ತಿ ರಾಜ ತಿರಸ್ಕಾರ ಮಾಡಿದರೆ ಕೀರ್ತಿ ರಾಜನಿಗೆ ಅವಮಾನ ಕಮಾಂಡರ್ ಲಿಂಗ್ ನಿನ್ನ ನವಿಲ ನಾಟ್ಯದಿಂದ ಒಂದು ಇಂಪಾದ ಗೀತೆಯನ್ನು ಹಾಡು ನೀ ನನ್ನ
ನನ್ನ ಪ್ರಿಯತಮೇ, ಕಾಮದ ಬಿಲ್ಲು ಒಂದೇ ಸಾಲಿ ಏಳು ಬಣ್ಣಗಳನ್ನು ಪ್ರಜ್ವಲಿಸುವಂತೆ ಈ ಕೀರ್ತಿರಾಜರ ಕಾರ್ಯ ಪ್ರಜ್ವಲಿಸಿತು. ಲೇ ಗಡ, ನೀನು ಮಾಡಿದ ನಮ್ಮನಿಗೆ ಮೋಸ ಮಾಡಿದ್ದಲ್ಲ ಮಗನೇ, ನಿನ್ನ ಮೇಲೆ ಶರ್ಟ್ ಹೊಡೆದು ತೇರಿಸಿಕೊಳ್ಳಲೇ ಬೇಕು.
ಆ ನಾಗೇಂದ್ರ ಪ್ರಸಾದ್ರಿಗೆ ಒಳ್ಳೆ ಒಂದು ನಟಸಿ ಕೊನೆಗೊಂದು ದಿನ ಕನ್ನ ಹಾಕುವೆ ಅವನ ಮನೆಗೆ, ಕೊನೆಗೊಂದು ದಿನ ಆಗುವ ಆನಲ ನಾಗೇಂದ್ರ ಪ್ರಸಾದ ಬೀದಿ ಬೀಗ